ವೀರಭದ್ರ, ಹೇಳಿಮ್ಮ. ನಿಮ್ಮ ಮನೆಯವರೆಲ್ಲರೂ ನಮ್ಮ ಮನೆಗೆ ಬಂದಿದ್ದಾಯ್ತು, ಊರು ಉತ್ಸವನೂ ಆಯ್ತು, 2 ಕುಟುಂಬನೂ ಹತ್ರ ಆಗಿದ್ದು ಆಯ್ತು. ಈಗ ಮುಂದೇನ್ ಮಾಡ್ಬೇಕು ಅಂತ ಮಾಡಿದೀಯಾ? ಅಮ್ಮ, ಗರ್ಭಗುಡಿ ಮುಂದೆ ನಿಂತಾಗ ದೇವ್ರನ್ನ ಏನು ಕೇಳ್ಕೊತೀವಿ? ನೀ ಹೆಂಗೆ ಹೇಳಿದ್ರೆ ಹಂಗೆ ಅಂತ. ಹಾಗೆ ನಿಮ್ಮ ಮುಂದೇನು ನಂದು ಒಂದೇ ಮಾತು, ನೀವು ಹೆಂಗೆ ಹೇಳ್ತಿರೋ ಹಂಗೆ. ಗುಡಿ ಆಗಲಿ, ಗುಡಿ ಹಂಗಿರೋ ಮನೆ ಆಗಲಿ, ಮದುವೆ ಅಂದ್ಮ್ಯಾಕೆ ಹೊಸಿ ಕೆಲಸ ಜಾಸ್ತಿನೇ ಇರ್ತದೆ. ಪತ್ರಿಕೆ ಓಡಿಸ್ಬೇಕು, ನೆಂಟ್ರಿಸ್ಟಿಗೆ ಹೇಳಬೇಕು, ವಸ್ತ್ರ ಒಡವೆ ಇದೆಲ್ಲ ತಗೊಳ್ಳೋದು ಬಾಕಿ ಐತೆ. ಮದುವೆ ಡೇಟ್ ಬೇರೆ ಹತ್ರಕ್ಕೆ ಬತ್ತೈತೆ, ಟೇಮೇ ಇಲ್ಲ. ಪಾರ್ವತಿ ಎಲ್ಲಿ ಹೋಗ್ಬಿಟ್ಲು? ಮದುವೆ ಅಂದರೆ ಹೆಣ್ಣೆತ್ತೋರ್ಗೆ ಜವಾಬ್ದಾರಿ ಜಾಸ್ತಿ, ಬೀಗರೂಟದಲ್ಲಿ ಗಂಡವ್ರಿಗೆ ಜವಾಬ್ದಾರಿ ಜಾಸ್ತಿ. ಆದರೆ ಇಲ್ಲಿ 2 ಕುಟುಂಬಗಳು ಸಮನಾಗಿ ತಗೋದ್ರಿಂದ ಇಬ್ಬರಿಗೂ ಜವಾಬ್ದಾರಿ ಜಾಸ್ತಿ. ಆಗ್ಲಿ, ಮದುವೆ ಕೆಲಸ ಶುರು ಮಾಡೋಣ. ಆಗ್ಲಿ. ಯಾವಂತೀರ ಮದುವೆ ಆಗ್ತೀನಿ ಅಂತ ಹೆಂಗ್ ಅನ್ಕೋಬಿಟ್ಟೆ? ತಪ್ಪು ತಪ್ಪು ತಪ್ಪು. ಚಿಕ್ಕ ವಯಸ್ಸಲ್ಲಿ ದೊಡ್ಡವರೆಲ್ಲ ನೀವು ಗಂಡ ಹೆಂಡ್ರು ಅಂತ ಹೇಳ್ಬಿಟ್ರೆ ಅದನ್ನೇ ನಂಬ್ಕೊಂಡು ಕೂತ್ಕೊಬಿಡೋದ ನಾನು. ತಪ್ಪು ಕಲ್ಲ, ತಪ್ಪು. ಬಾರು ನೋಡ್ಕೊಂಡಿರೋ ಗಂಡು ಡಾಕ್ಟ್ರು ಕಲ್ಲ, ಆದ್ರೆ ನಾನು ಅವ್ರ ಮನೇಲಿ ಗಿರಾಕಿ ಹುಡುಕಿ, ಅಕ್ಕ ನಿಮ್ ಮನೆಗ್ ದಿನಸಿ ಹೇಗಿದ್ರೆ ನಮ್ಮ ಅಂಗಡಿನ ತಗೋ ಅಕ್ಕ, ಅಣ್ಣ ನಿಮ್ಗೇನೇ ಬೇಕಿದ್ರು ನಮ್ಮ ಅಂಗಡಿಗೆ ಬನ್ನಿ ಅಂತ ಕೇಳ್ಕೊಳ್ಳೋ ಮಾಮೂಲಿ ಮನ್ಸಕ್ಕಲ್ಲ, ಮಾಮೂಲಿ ಮನ್ಸ. ಅಕ್ಕಪಕ್ಕದಲ್ಲಿರೋ ಕಣ್ಣೆ ಒಂದರಲ್ಲಿ ನೋಡಕ್ ಹಾಕಿಲ್ಲ ಅಂತದ್ರಾಗೆ ನಾನು ಅಲ್ಲಿರೋ ಪಾರ್ವತಿನ ಇಲ್ಲಿರೋ ನಾನು ಆಸೆ ಪಟ್ಬಿಟ್ನಲ್ಲ. ತಪ್ಪಲ್ಲ, ನಂದೇ ಕಲ, ನಂದೇ. ಬರೀ ಆಸೆ ಪಟ್ಬಿಟ್ಟಿದ್ರೆ ಮಕ್ಕಳ ಮಾಕ್ ಕ್ಷಮಿಸ್ಬಿಡೋಳು. ಆದ್ರೆ ನಾನ್ ಪಟ್ಟಿದ್ದು ದುರಾಸೆ ಕಲ, ದುರಾಸೆ. ನನ್ ತಂಗಿರ್ ಮದುವೆ ಆದ್ಮ್ಯಾಕೆ ನಾನ್ ಮದುವೆ ಆಗ್ತೀನಿ ಅಂತಿದ್ದವನು ಪ್ರೀತಿ ಪ್ರೇಮ ಅನ್ಕೊಂಡು ಕಳೆದೋಗ್ಬಿಟ್ಟೆ ಕಲ, ಕಳೆದೋಗ್ಬಿಟ್ಟೆ. ಮಾದಪ್ಪ ಮೆಚ್ಚಕ್ಕಿಲ್ಲ ಕಲ, ಮಾದಪ್ಪ ಮೆಚ್ಚಕ್ಕಿಲ್ಲ. ಅದಕ್ಕೆ ಸರಿಯಾಗಿ ಒದೆ ಕೊಟ್ಟ ನೋಡು ನಂಗೆ. ಹೆಂಗ್ ಒದೆ ಕೊಟ್ಟ ಅಂದ್ರೆ ಮುಟ್ ನೋಡ್ಕೋಬೇಕು, ಕೊಟ್ಟ ಕಲ, ಕೊಟ್ಟು. ಹೇಳ್ಬೇಡಕ್ಕಲ್ಲ, ಈ ಕಣ್ಣೀರಿಗೆ ನಾನೇ ಕಣ್ಣ. ಇನ್ಮೇಲೆ ನಿನಗ್ ನೋವು ಮಾಡಕ್ಕಿಲ್ಲ ಕಲ್ಲ, ನೋವು ಮಾಡಕ್ಕಿಲ್ಲ. ಏನು ಹೇಳ್ಬೇಡಕ್ಕಲ್ಲ. ಇದೇ ಕೊನೆ. ಯಾವತ್ತು ಪಾರು ಬಗ್ಗೆ ನಾನು ಹಿಂಗೆ ಯೋಚನೆ ಮಾಡಕ್ಕಿಲ್ಲ. ಪಾರು ಇಷ್ಟಪಟ್ಟವನ ಜೊತೆ ಅವಳು ಮದುವೆ ಆಗ್ಬೇಕು, ಅಟ್ಟೆ. ಇಲ್ಲ ಅಳಕ್ಕಿಲ್ಲ. ಪ್ರೀತಿ ಗೆಲ್ಲಿ ಸೋಲ್ಲಿ, ನಮ್ ಪಾರು ಖುಷಿಗೋಸ್ಕರ ನಾನು ನಗ್ತೀನಿ.